ಜಾತಿಯ ಪ್ರಮಾಣ ಪತ್ರ ಕೊಡದೇ ಇದ್ದಲ್ಲಿ ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಚುನಾವಣೆಯ ಯಾವುದೇ ಕಾರ್ಯ ನಡೆಯಲು ಬಿಡುವುದಿಲ್ಲ ಎಂದು ಲಕ್ಷ್ಮೀಬಾಯಿ ಜೋಪಡೆ ಹಾಗೂ ಮಮದಾಪುರ ಗ್ರಾಮಸ್ಥರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗ್ರಾಮ ಪಂಚಾಯತ್ ಮಮದಾಪುರ ಚುನಾವಣೆಯಲ್ಲಿ ನನಗೆ ಮತ್ತು ನಮ್ಮ ಪರಿಶಿಷ್ಟ ಪಂಗಡ ಸಮಾಜದ ಜನಾಂಗದವರಿಗೆ ಅನ್ಯಾಯವಾಗಿದೆ. ಸರಿಪಡಿಸುವುದಕ್ಕೋಸ್ಕರ ದಿನಾಂಕ 29/3/2021 ಗ್ರಾಮ ಪಂಚಾಯತ್ ಮಮದಾಪುರ ಚುನಾವಣೆಯಲ್ಲಿ ನನಗೆ ಜಾತಿ ಪ್ರಮಾಣ ಪತ್ರ ನೀಡದಿದ್ದರೆ ನಾನು ಗ್ರಾಮ ಪಂಚಾಯತ್ ಮಮದಾಪುರ ಕಾರ್ಯಾಲಯದ ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಲಕ್ಷ್ಮೀಬಾಯಿ ಪಾಂಡುರಂಗ್ ಜೋಪಡೆ ಅವರು ಮಾನ್ಯ ತಹಸೀಲ್ದಾರ್ ನಿಪ್ಪಾಣಿ ಅವರಿಗೆ ಅರ್ಜಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಪವಾರ್ ಹಾಗೂ ಅಮಿತ್ ಶಿಂದೆ ಅವರು ಮಾತನಾಡಿದರು. ಇವತ್ತು ಮಮದಾಪುರ್ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ಮಹಿಳಾ ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆ ಇವರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಈ ಅನ್ಯಾಯದ ಹಿಂದೆ ಬಹಳಷ್ಟು ರಾಜಕೀಯ ಒತ್ತಡಿದೆ ಅಂತ ನನ್ನ ಆರೋಪಿದೆ. ಯಾಕಂದರೆ 2015-2020 ಇನ್ನು ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆಯವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಮತ್ತು ಎಸ್ ಟಿ ಕ್ಯಾಟಗರಿಯಿಂದ ಎಸ್ ಟಿ ಸರ್ಟಿಫಿಕೇಟ್ ತೆಗೆದುಕೊಂಡು ಆಯ್ಕೆಯಾಗಿರ್ತಾರೆ. 5 ವರ್ಷಗಳ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಕೂಡ ಮಾಡಿರ್ತಾರೆ. ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ಇಲ್ಲಿ ಚುನಾವಣೆಯಲ್ಲಿ ಅಂದರೆ 2020 ಮೊನ್ನೆ ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಕೂಡ ಎಸ್ ಟಿ ಕ್ಯಾಟಗರಿಯಲ್ಲಿ ಅವರು ಒಂದು ನಾಮಿನೇಷನ್ನು ಮಾಡಿದರು. ಮಾನ್ಯ ಗ್ರೇಡ್ 2 ತಹಸೀಲ್ದಾರ್ ಇರ್ಬೋದು, ನಿಪ್ಪಾಣಿಯ ತಹಸೀಲ್ದಾರ್ ಗಾಯಕ್ವಾಡ್ ಇರ್ಬೋದು, ಇವರೆಲ್ಲರೂ ಕೂಡ ಅವತ್ತು 13/12/2020 ಈ ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆ ಇವರು ಇರ್ತಕ್ಕಂಥ ಮಹಿಳೆಗೆ ಇವತ್ತು ಎಸ್ ಟಿ ಕ್ಯಾಟಗರಿಯ ಸರ್ಟಿಫಿಕೇಟನ್ನು ಕೊಟ್ಟಿರ್ತಾರೆ. ಆ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಜಾತಿಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಸಂಬಂಧಪಟ್ಟ ಆರ್ ಓ ಮುಖಾಂತರ ನಾಮಿನೇಷನ್ ಕೂಡ ಮಾಡಿದರು. 13/12/2020 ನಿಪ್ಪಾಣಿ ತಹಸೀಲ್ದಾರ್ ಇವರು ಎಸ್ ಟಿ ಸರ್ಟಿಫಿಕೇಟ್ನ ಕೊಟ್ಟಿರ್ತಾರೆ. ಗ್ರೇಡ್ 2 ತಹಸೀಲ್ದಾರಕ್ಕಿಂತ ಬೊಂಗಳೆ ಅವರು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಸರ್ಟಿಫಿಕೇಟ್ ಕೊಟ್ಟ ನಂತರ ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆ ಅವರು ನಾಮಿನೇಷನ್ ಕೂಡ ಮಾಡಿರ್ತಾರೆ. ರಾಜಕೀಯ ಒತ್ತಡದಿಂದ ಇಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು, ಎಂ ಪಿಗಳಿರ್ಬೋದು, ಈ ನಿಪ್ಪಾಣಿಯ ತಹಸೀಲ್ದಾರ್ ಆಫೀಸ್ ಅಂದರೆ ಬಿ ಜೆ ಪಿಯವಾಗಿ ಮಾಡಿದ್ದಾರೆ. ಯಾಕಂದರೆ ಕಾಯ್ದೆಯನ್ನು ಬದಿಗೊತ್ತಿ ಇವತ್ತು ಅಲ್ಲಿ ಒಂದು ದಬಾವ್ ತಂತ್ರ ಅಂದರೆ ಒತ್ತಡ ತಂತ್ರ ಮಾಡ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳ ಮೇಲೆ ಮಾಡಿದ್ದಾರೆ. ಅದೇ ಅಧಿಕಾರಿಗಳು ಈ ಒಂದು ದಬಾವ ತಂತ್ರಕ್ಕೆ ಮಣಿದು ಇವತ್ತು 13/2/2020 ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟನ್ನು 17/12/2020 ಹೊಳ್ಳೆ ಪಡೆದಿರ್ತೇನಂತೂ ಬೊಂಗಾಳಿ ಅವರು ರಾತ್ರಿ 9-10 ಗಂಟೆಗೆ ಇಲ್ಲಿರ್ತಕ್ಕಂಥ ಆರೋವರಿಗೆ ಮೇಲ್ ಮುಖಾಂತರ ತಿಳಿಸಿರ್ತಾರೆ. ಇದಷ್ಟು ಬಹಳಷ್ಟು ಆದಂಥ ಅನ್ಯಾಯ. ಈ ತಾವೆಲ್ಲರೂ ಪತ್ರಕರ್ತ ಮಿತ್ರರಿದ್ದೀರಿ, ಮಾಧ್ಯಮದವರಿದ್ದೀರಿ, ತಾವು ವಿಷಯನೂ ಎತ್ತಿ ಹಿಡಿಬೇಕು. ಯಾಕಂದರೆ ಇವತ್ತು ಎಸ್ ಟಿ ಕ್ಯಾಟಗರಿಲಿ ಇದ್ರೂ ಕೂಡ ಈ ಒಂದು ಮಹಿಳೆಗೆ ಬಹಳಷ್ಟು ಅನ್ಯಾಯ ಆಗಿದೆ. ಆನಂತರ ಆ ಒಂದು ಹಿಂಪಡೆತಿ ನಂದು ಬೊಂಗಳವ್ರು ಕೊಟ್ಟ ನಂತರ ಆ ಒಂದು ವಾರ್ಡ್ನಲ್ಲಿ 2nd ವಾರ್ಡ್ನಲ್ಲಿ ಮಮದಾಪುರದಲ್ಲಿ ಸ್ಥಗಿತೆಯನ್ನು ಕೊಟ್ಟಿರ್ತಾರೆ. ಚುನಾವಣೆಗೆ ಸ್ಥಗಿತೆಯನ್ನು ಕೊಟ್ಟ ನಂತರ ಇವತ್ತು ಮೊನ್ನೆ ಎಸ್ ಸಿ ಅವರು 12/3/2020 ಮತ್ತೆ ಆದೇಶ ಮಾಡಿ ಆ ಒಂದು ಕ್ಷೇತ್ರಕ್ಕೆ ಚುನಾವಣೆ ಆಗಬೇಕಂತ ಹೇಳಿದಾಗ ಮತ್ತೆ ಆದೇಶ ಮಾಡಿರ್ತಾರೆ. ಏನಂತ ಆದೇಶ ಮಾಡಿರ್ತಾರೆ ಅಂದರೆ ಗ್ರೇಡ್ 2 ತಹಸೀಲ್ದಾರ್ ಇವರು ಬಹಳಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಯಾಕಂದರೆ ಯಾವತ್ತು ಸರ್ಟಿಫಿಕೇಟ್ ಇವತ್ತು ಜಾತಿ ಪ್ರಮಾಣ ಪತ್ರ ಇಶ್ಯೂ ಮಾಡಿದ ನಂತರ ಅದನ್ನು ಹಿಂದೆ ಪಡೆಯಬೇಕಾದರೆ ಒಂದು ಕಮಿಟಿ ಇರ್ತದೆ. ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಇರ್ಬೋದು, ಎಸ್ ಇವರು ಇರ್ಬೋದು, ಸಂಬಂಧಪಟ್ಟ ಒಂದು ಸಮಿತಿ ಇರ್ತದೆ. ಆ ಸಮಿತಿಯಲ್ಲಿ ಇಟ್ಟು ಆನಂತರ ಒಂದು ಆ ಸರ್ಟಿಫಿಕೇಟನ್ನು ರದ್ದು ಮಾಡಲಾಗ್ತದೆ. ಆದರೆ ಇವತ್ತು ಬೊಂಗಾಳಿಯವರು ರಾಜಕೀಯ ಒತ್ತಡಕ್ಕೆ ಮಣಿದು ತಾನು ಕೊಟ್ಟಂಥ ಸರ್ಟಿಫಿಕೇಟ್ ಹಿಂಪಡೆಯುತ್ತೆ, ಅವ್ರ ಮೇಲೆ ಒಂದು ಕ್ರಮ ಆಗಬೇಕು. ಯಾಕಂದರೆ ಇಂಥ ಒಂದು ಇಶ್ಯೂ ಆಗಬಾರ್ದು. ರಾಜಕೀಯ ದಬಾವ ತಂತ್ರಕ್ಕೆ ಒಳಗೆ ಇವತ್ತು ಬೊಂಗಾಳಿಯವರು ಕೆಲಸ ಮಾಡ್ತಾ ಇದ್ದಾರೆ, ನಿಪ್ಪಾಣಿ ತಹಸೀಲ್ದಾರ್ ಕೂಡ ಕೆಲಸ ಮಾಡಿದ್ರು ತಮ್ಮ ಮುಖಾಂತರ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಈಗ ಮತ್ತೆ ಚುನಾವಣೆ ಘೋಷಣೆ ಆದ ನಂತರ ಇವತ್ತು ಅಂದರೆ ಇವತ್ತು 18/3/2021 ನಾಳೆ 19/3/2021 ಲಾಸ್ಟ್ ಡೇಟ್ ಇರುತ್ತದೆ. ಆ ಕಾರಣಕ್ಕಾಗಿ ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆಯವರು ಮತ್ತೆ ಇಲೆಕ್ಷನ್ಗೆ ಚುನಾವಣೆಗೆ ಸ್ಪರ್ಧಿಸುತ್ತಾರೆ. ಆ ಕಾರಣಕ್ಕಾಗಿ ಅಪ್ಲಿಕೇಶನ್ ಕೂಡ ನಮ್ಮ ತಹಸೀಲ್ದಾರ್ಗೆ ನಿಪ್ಪಾಣಿಯವ್ರು ಕೊಟ್ಟಿರ್ತಾರೆ, ನಂಗೆ ಕಾಸ್ಟ್ ಸರ್ಟಿಫಿಕೇಟ್ ಸಿಗಬೇಕಂತ. ಆ ಕಾರಣಕ್ಕಾಗಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಲಾರದೆ ಅವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಬೇಕಂತ ನಮ್ಮ ವಿಷಯ ಇದೆ. ಆ ಕಾರಣಕ್ಕಾಗಿ ಇವತ್ತು ಲಕ್ಷ್ಮೀಬಾಯಿ ಪಾಂಡುರಂಗ್ ಚೌಪಡೆಯವರು ಅಮರನ ಉಪವಾಸ ಕೈಗೊಂಡಿದ್ದಾರೆ. ಅಮರನ ಉಪವಾಸ ಕೈಗೊಂಡ ನಂತರ ನನಗೆ ಗೊತ್ತಾದ ಮೇಲೆ ನಾನು ಇಲ್ಲಿ ಬಂದಿದ್ದೀನಿ. ಒಂದು ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಇರ್ಬೋದು, ಎಸ್ ಇವರು ಇರ್ಬೋದು, ಸಿ ಎಸ್ ಇರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ನನ್ನ ಒಂದು ಘೋರ ವಿಷಯ ಹೇಳ್ತಾ ಇದ್ದೇನೆ. ಯಾಕಂದರೆ ಇವ್ರಿಗೆ ಬಹಳಷ್ಟು ಅನ್ಯಾಯ ಆಗಿದೆ.
ಅವರಿಗೆ ಒಂದು ಸಿಗತಕ್ಕಂತ ಸರ್ಟಿಫಿಕೇಟ್ ಸಿಗಬೇಕು ಮತ್ತು ಆ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಸರ್, ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಎಷ್ಟು ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ರಿ ನೀವು? ಈಗ ಮೊನ್ನೆ ಹತ್ತು ಸರ್ಟಿಫಿಕೇಟ್ ಕೊಟ್ಟಿದ್ರು, ಕೊಟ್ಟಿದ ನಂತರ ಬೊಂಗಾಳೆ ಅವರು ಅದನ್ನು ತಿರಸ್ಕಾರ ಮಾಡಿ ನಾ ಹಿಂದೆ ಪಡ್ತೇನೆ ಅಂತಾರೆ, ಅದು ಕೂಡ ಅವ್ರ ತಪ್ಪಿದೆ. ಈಗ ಮರು ಚುನಾವಣೆಗೆ ಎಷ್ಟು ದಿವಸದಿಂದ ಸರ್ಟಿಫಿಕೇಟ್ ಸಲುವಾಗಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ? ತದಾದ ನಂತರ ನಾವು ಈಗ ಒಂದು ಎರಡು ದಿನದಲ್ಲಿ ಅಪ್ಲಿಕೇಶನ್ ಕೂಡ ಕೊಟ್ಟಿದ್ದೇವೆ ಅಲ್ಲಿ. ಮತ್ತೆ ನಮಗೆ ಒಳ್ಳೆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಸಿಗಬೇಕು, ಮತ್ತೆ ನಾವು ಚುನಾವಣೆಗೆ ಸ್ಪರ್ಧಿಸ್ತೀವಿ ಅಂತ ಹೇಳಿದ್ದೇವೆ. ಯಾಕೆ ಇವತ್ತು ಕೂತಿದ್ದೀವಿ ಅಂದರೆ ಮತ್ತೆ ಹೋದ್ಸಲ ಆಗಿತ್ತು ಅದ ಪ್ರಕಾರ ಆಗಬಾರ್ದು, ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಉಪವಾಸನ ಕೂತಿದ್ದೀವಿ. ಈಗ ಕೊಟ್ಟಿದ್ದಾರೆ ಅಥವಾ ಇಲ್ಲ? ಇನ್ನೂ ಕೊಟ್ಟಿಲ್ಲ. ಕೊಡ್ತಾರೆ ತಹಶೀಲ್ದಾರ್ ಜೋಡಿನೂ ಮಾತಾಡಿದನು. ಈಗಾಗಲೇ ನಮ್ಮ ಯಶಿ ಅವರು ಕೂಡ 12/3/2021 ಒಂದು ಆದೇಶ ಮಾಡಿದ್ದಾರೆ. ಲಕ್ಷ್ಮೀಬಾಯಿ ಪಾಂಡುರಂಗ ಚೌಪಡಿಯವರ ಕೇಸ್ ಇಲ್ಲಿತ್ತು, ಅದನ್ನೆಲ್ಲ ಡಿಸ್ಪೋಸ್ ಮಾಡಿ ಹೊಳ್ಳೆ ಗ್ರೇಟರ್ ತಹಶೀಲ್ದಾರ್ಗೆ ಹಾಕಿದ್ದಾರೆ. ನಿಮ್ಮ ಕಾಗದ ಪತ್ರ ಪರಿಶೀಲನೆ ಮಾಡಿ ಸರಿಯಾದ ನಿಂತು ಅವರಿಗೆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ರಿ ಅಂತ ಕೂಡ ಮಾನ್ಯ ಯೋಗೇಶ್ ಕುಮಾರ್ ಯಶಿ ಅವರು ಕೂಡ ಆದೇಶ ಮಾಡಿದ್ದಾರೆ. ಈಗ ಇವತ್ತು 3:30 ಒಂದು ತಹಶೀಲ್ದಾರ್ ಆಫೀಸ್ನಲ್ಲಿ ಎಲ್ಲರನ್ನೂ ಕೂಡ ಕರೆಸಿ ಒಂದು ಹಿಯರಿಂಗ್ ಇದೆ, ಆ ಹಿಯರಿಂಗ್ನಲ್ಲಿ ಕ್ಲಿಯರ್ ಮಾಡಿ ಸರ್ಟಿಫಿಕೇಟ್ ಕೊಡ್ತಾರಂತ ನಮ್ಗೆ ಆಶೆ ಇದೆ. ಯಾಕಂದ್ರೆ ರಾಜಕೀಯ ದಬಾವ ತಂತ್ರಕ್ಕೆ ಒಳಗಾಗಬಾರ್ದು. ಮತ್ತೊಂದು ವಿಷಯ ತಮ್ಮ ಗಮನಕ್ಕೆ ತರ್ತೀನಿ, ಏನಂದರೆ ಈ ಲಕ್ಷ್ಮೀಬಾಯಿ ಪಾಂಡುರಂಗ ಚೌಪಡಿ ಅವರು ಸಾಕಿನ್ ಮಮದಾಪುರ, ಆದರೆ ಇವರ ತವರು ಅಂದರೆ ಮಾಯರ್ಗರ್ ಇವರದು ವಾಳ್ಕಿಯಾಗಿದ್ದು, ವಾಳ್ಕಿಯಲ್ಲೂ ಕೂಡ ಇವರು ಶಾನಕ್ಕ ಗುಂಡು ನಾಯಕ್ ಅಂತ ಹೆಸರಿದೆ. ಅವ್ರ ಅಂತಮ್ದರಿದ್ದಾರೆ, ಅವ್ರ ಕಾಕಗಳಿದ್ದಾರೆ, ಎಲ್ಲ ನಾಯಕ್ ಫ್ಯಾಮಿಲಿ ಇದು. ಇವ್ರ ಕಾಸ್ಟ್ಗಳೆಲ್ಲ ಕೂಡ ತಾವು ಪರಿಶೀಲನೆ ಮಾಡಿದರೆ ಬಾಯ್ ಬರ್ತ್ ಅಂತ ಹೇಳ್ತಾರೆ, ಬಾಯ್ ಬರ್ತ್ ಎಲ್ಲ ಪರಿಶೀಲನೆ ಮಾಡಿದಾಗ ಅಲ್ಲಿಯೂ ಕೂಡ ಇವರು ಹಿಂದೂ ಬೇಡರ್ ಅಂತ ಎಲ್ಲ ಸರ್ಟಿಫಿಕೇಟ್ ಇದೆ. ಇದರಲ್ಲಿ ಏನರ ತಾರತಮ್ಯ ಇಲ್ಲ, ತಾವು ಕೂಡ ಪರಿಶೀಲನೆ ಮಾಡಬೇಕು. ತಹಶೀಲ್ದಾರ್ಗೂ ಕೂಡ ನಾವು ಈಗ ಮಾತಾಡಿದ್ದೇವೆ, ಯಾವುದೇ ಪರಿಸ್ಥಿತಿಯಾಗಿ ಸರ್ ಅನ್ಯಾಯ ಆಗಬಾರ್ದು. ಅನ್ಯಾಯ ಆದರೆ ನಾವು ಅಮರ ಉಪಸ್ಥಾನಕ್ಕಂತ ಕೂತಿದ್ದೀವಿ, ಇಲ್ಲಿ ನಡೆತಕ್ಕಂಥ ಚುನಾವಣೆ ನಡೆಗೂಡುವುದಿಲ್ಲ, ಪಂಚಾಯತಿ ಕೀಲಿ ಹಾಕ್ತೀವಿ. ನಮ್ಮ ಸರಿಯಾಗಿ ಅನ್ಯಾಯ ಸಿಕ್ಕ ನಂತರ ನಮ್ಮ ಹೋರಾಟ ಅದು ನಿಲ್ತದೆ, ಇಲ್ಲ ಅದು ಅಷ್ಟು ಮೇರೆಗೆ ನಾವು ನಿಲ್ಲುವುದಿಲ್ಲ. ಮತ್ತೊಂದು ವಿಷಯ ನಾನು ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೀನಿ, ಇವರಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ನಾಳೆ ನಾನು ಕೂಡ ಜಿಲ್ಲಾಧಿಕಾರಿ ಅವರ ಆಫೀಸ್ ಮುಂದೆ ಉಪವಾಸನೆಗೆ ಕೂರ್ತೇನೆ ಅಂತ ತಮಗೂ ಅವರಿಗೂ ಕೂಡ ನಾನು ಹೇಳಿದ್ದೀನಿ, ಮಾನ್ಯ ತಹಶೀಲ್ದಾರ್ ಕೂಡ ಹೇಳಿದ್ದೀನಿ. ಇವೆಲ್ಲ ವಿಷಯವನ್ನು ತೆಗೆದುಕೊಂಡು ಅವ್ರಿಗೆ ನ್ಯಾಯ ಸಿಗಬೇಕಂತ ಇಲ್ಲಿರ್ತಕ್ಕಂಥ ಮಮದಾಪನ್ನ ಹಿರಿಯರಾಗಿರ್ತಕ್ಕಂಥ ನಿರಂಜನ್ ಪಾಟೀಲ್ ಇರ್ಬೋದು, ಅಮಿತ್ ಇರ್ಬೋದು, ಗಳತಕಾದ ಸಂಜು ಚೌಗ್ಲಾ ಇರ್ಬೋದು, ಗಜಾನನ್ ಇರ್ಬೋದು, ಈ ಸ್ವಾಮಿ ಮಹಾರಾಜರು ಇರ್ಬೋದು, ಎಲ್ಲ ಸೇರಿರ್ತಕ್ಕಂಥ ಹಿರಿಯರು, ಎಲ್ಲ ಕಾಂಗ್ರೆಸ್ನ ಎಲ್ಲ ಹಿರಿಯರು ಕೂಡ ಇವತ್ತು ನಾವು ಪಂಚಾಯತಿಯ ಮುಂದೆ ಕೂತಿದ್ದೇವೆ. ಯಾಕಂದರೆ ಲಕ್ಷ್ಮೀಬಾಯಿ ಪಾಂಡುರಂಗ ಚೌಪಡಿ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಯಾಕಂದರೆ 5 ಈಗಾಗಲೇ ಅವರು ಸದಸ್ಯರಾಗಿದ್ದರು ಮತ್ತು ಫ್ರೆಶ್ ಸರ್ಟಿಫಿಕೇಟ್ನ ಕೊಟ್ಟಿದ್ದರು, ಯಾವ ರಾಜಕೀಯ ದಬಾವತಂತ್ರಕ್ಕಾಗಿ ಈ ರೀತಿ ಮಾಡ್ತಾರೆ ಅದು ಎಲ್ಲ ಹೊರಗೆ ಬೀಳಬೇಕು, ಹಾಗೋಸ್ಕರ ನ್ಯಾಯ ಸಿಗಬೇಕಂತ ನಾವು ಬಿಟ್ಟು ಆಜ್ ಪಾಸೂನ್ ಮಮದಾಪುರ ಗ್ರಾಮ ಪಂಚಾಯತ್ ಸಮೋರ ಶ್ರೀಮತಿ ಲಕ್ಷ್ಮೀಬಾಯಿ ಪಾಂಡುರಂಗ ಚೌಪಡಿ ಯಾ ಆಮರನ್ನು ಉಪೋಷನ್ಲಾ ಬಸಲಿಲ್ಲ. ಯಾಚ ಕಾರಣ ಕಿ ತ್ಯಾನಾ ಕಾಸ್ಟ್ ಸರ್ಟಿಫಿಕೇಟ್ ತ್ಯಾಂಚ ಬಾಯ್ ಬರ್ತ್ ಹಿಂದೂ ಬೇಡರ್ ಎಸ್ ಟಿಮಧ್ಯೆ ಕಾಸ್ಟ್ ಯೇತ ಅಸೂನ್ ದೇಖೀಲ್ ತ್ಯಾನಾಲ ಕಾಸ್ಟ್ ಸರ್ಟಿಫಿಕೇಟ್ ಮಿಳಾಲ ನಾಹೀ. ಲಕ್ಷ್ಮೀಬಾಯಿ ಪಾಂಡುರಂಗ ಚೌಪಡಿ ಹ್ಯಾ 2015-2020 ಮಧ್ಯೆ ಗ್ರಾಮ ಪಂಚಾಯತ್ ನಿವಡಣುಕೆ ಬಿನವಿರೋಧ ನಿವಡಣ ಆಲ್ಯ ಹೋತ್ಯಾ ಆಣಿ ಬಿನವಿರೋಧ ನಿವಡ ಝಾಲ್ಯಾನಂತರ ತ್ಯಾನೀ 5 ಸದಸ್ಯಪದ ಹೆ ಕೇಲೆಲ ಆಹೆ, ಭೂಷವಲೆಲ ಆಹೆ. ಯಾನಂತರ ಡಿಸೆಂಬರ್ 2020 ಮಮದಾಪುರ ಗ್ರಾಮ ಪಂಚಾಯತ್ಚೆ ಪರತ್ ನಿವಡಣುಕ ಲಾಗಲ್ಯಾನಂತರ ತ್ಯಾನೀ ग्राम पंचायत निवडणूक लढवण्यासाठी कास्ट सर्टिफिकेट तहसीलदार ऑफिसमध्ये अर्जी केली. यानुसार त्यांना 13/12/2020 निप्पाणी तहसीलदार यांच्याकडून कास्ट सर्टिफिकेट मिळालं होतं, हिंदू बेडर याच्याखाली एस टी म्हणून कास्ट सर्टिफिकेट मिळालं होतं. पण त्यानंतर 17/12/2020 बोंगाळे ग्रेटर तहसीलदार यांनी ते कास्ट सर्टिफिकेट मागे घेतलं. हे कास्ट सर्टिफिकेट मागे घेत असताना त्यांना कोणत्याही प्रकारची नोटीस इश्यू केली नाही किंवा कोणत्याही प्रकारचं परिशीलना न करता राजकीय दबावपोटी निप्पाणी तहसीलदारांनी ग्रेटर तहसीलदार आणि तहसीलदार यांनी हे कास्ट सर्टिफिकेट मागे घेतलेलं आहे आणि हा मोठा अन्याय त्यांच्यावर झालेला आहे. या अन्यायाला वाचा फोडण्यासाठी परत ज्यावेळा हे पोटनिवडणूक लागलेली आहे, आज March 2021 पोटनिवडणूक जाहीर झालेलं आहे, या पोटनिवडणुकीमध्ये न्याय मिळण्यासाठी त्यांनी परत एकदा आपल्याला आपल्या बाय बर्थनुसार कास्ट सर्टिफिकेट मिळवण्यासाठी अर्जी दाखल केलेली आहे. पण उद्या लास्ट दिवस कास्ट अर्जी भरण्याचा लास्ट दिवस असताना देखील अजून देखील त्यांना सर्टिफिकेट मिळालेलं नाही आणि हा मोठा अन्याय शासनाकडून होत आहे. तरी याची दखल घेण्यासाठी तुम्ही या ठिकाणी पत्रकार उपस्थित आहात. लक्ष्मीबाई पांडुरंग चोपडे या मूळच्या ममदापूर गावच्या असून त्यांचं माहेर वाळकी या ठिकाणी त्यांना शानाका उर्फ लक्ष्मीबाई गुंडू नाईक या नावाने ओळखतात. तसेच गुंडू लक्ष्मण नाईक हे त्यांचे वडील. या सर्वांचं जे कास्ट सर्टिफिकेट आहे ते हिंदू बेडर आहे आणि ते एस टी अंतर्गत येते, त्यामध्ये याच्यामध्ये कोणत्याही प्रकारचं गैर असं नाही. जे काय आहे ते बाय बर्थ देण्यासाठी जर शासनाला इतका वेळ लागत असेल तर हा मोठा अन्याय आहे.
आणि ह्या अन्यायाला वाचा खुरतर फुटली पाहिजे आणि लक्ष्मीबाई पांडुरंग चोपडे यांना न्याय मिळाला पाहिजे या हेतूने ममदापूर ग्रामस्थाच्या वतीनं सर्वजण या ठिकाणी लक्ष्मीबाईंना आपण या ठिकाणी सपोर्ट करत आहोत आणि कोणत्याही परिस्थितीत डॉक्टर बाबासाहेब आंबेडकरांनी दिलेल्या संविधानाला या ठिकाणी पायदळी तोडण्याचं काम शासकीय लोक किंवा लोकप्रतिनिधी करत आहेत. या भागचे लोकप्रतिनिधी या ठिकाणी महिला विभागाच्या एक मोठ्या मंत्री आहेत, तरी पण या त्यांच्या विभागामध्ये आज एखाद्या महिलेवर अशा प्रकारचा अन्याय येतात याच्यासारखं वाईट कुठली गोष्ट नाही. तर याची दखल वरच्या लेवलला जिल्हाधिकारी असून देत असिस्टंट कमिशनर याच्या दखल घेऊन लक्ष्मीबाई पांडुरंग चोपडे यांना तातडीनं त्यांचं सर्टिफिकेट मिळालं पाहिजे. अन्यथा ममदापूर ग्रामस्थांच्या वतीनं या जे पोट निवडलेले त्याच्यावरती बहिष्कार टाकून ग्रामपंचायतीला जे कार्यालयाला जे दिलेलं त्याला कुलूप लावून या ठिकाणी हे इलेक्शन कोणत्याही प्रकार होऊ देणार नाही किंवा कोणत्याही अर्ज भरू देणार नाही. लक्ष्मीबाई चोपडेनं यांना कोणत्याही पद्धतीनं न्याय मिळाला पाहिजे या विषयावरती आम्ही हे राजूअण्णांनी सांगितल्या पद्धतीनं जर आज कोणत्या प्रकारचे सर्टिफिकेट जर मिळालं नाही तर उद्या जिल्हाधिकारी ऑफिससमोर ममदापूर ग्रामस्थांच्या वतीनं लक्ष्मीबाईंच्या या ठिकाणी राजूअण्णांच्या नेतृत्वाखाली त्या ठिकाणी उपोषणाला बसण्याचं काम आम्ही करणार आहोत. येत्या दिवसामध्ये जो काय अन्याय या ठिकाणी या मतदारसंघामध्ये चाललेला आहे तो खपवून घेतला जाणार नाही. या अन्यायाला वाचा फोडण्यासाठी संपूर्ण भागातून SC ST चळवळीतील सर्व राजकीय नेत्यांना किंवा सामाजिक नेत्यांना एकत्र करून या ठिकाणी मोठ्या प्रमाणात चळवळ उभा करण्याची आपण तयारी करणार आहोत. आणि कोणत्याही परिस्थितीत ममदापूर ग्रामस्थाच्या वतीनं जरी लक्ष्मीबाई पांडुरंग चोपड्या एकट्या SC ममदापूरात असेल तर न्याय देण्याचं काम आम्ही ममदापूरवासी करणार आहोत एवढं सांगून येत्या कालावधीमध्ये लवकरात लवकर यांना सर्टिफिकेट मिळावं असं मी. ನಾಳೆ ಸಾಯಂಕಾಲದವರೆಗೆ ಜಾತಿಯ ಪ್ರಮಾಣಪತ್ರ ಕೊಡದೇ ಇದ್ದಲ್ಲಿ ಗ್ರಾಮ ಪಂಚಾಯತಿಗೆ ಬೀಗ ಹಾಕಿ ಯಾವುದೇ ರೀತಿಯ ಚುನಾವಣೆಯನ್ನು ನಡೆಯಲು ಬಿಡುವುದಿಲ್ಲ ಎಂದು ಲಕ್ಷ್ಮೀಬಾಯಿ ಜೋಪಡೆ ಹಾಗೂ ಮಮದಾಪುರ ಗ್ರಾಮಸ್ಥರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ನಿರಂಜನ್ ಪಾಟೀಲ್, ಗಜಾನನ್ ಕಾವಡ್ಕರ್, ಅಮಿತ್ ಶಿಂದೆ, ಸಂಜಯ್ ಚೌಗ್ಲೆ, ಅಪ್ಪಯ್ಯ ಸ್ವಾಮಿ, ರಾವ್ ಸಾಹೇಬ್ ಗೋರ್ವಾಡೆ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.